ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗ್ರೋ ಯುವರ್ ಮನಿ ಯೂಟ್ಯೂಬ್ ಚಾನಲ್ನ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ನಮ್ಮ ಎಲ್ಲ ವೀಡಿಯೋಗಳನ್ನು ಮೊದಲು ನೋಡೋಕ್ಕೆ. ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಅನಂತ ರಾಮ್ ಫ್ರಮ್ ಗ್ರೋ ಯುವರ್ ಮನಿ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪ ಅಂತಂದ್ರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಆದಿತ್ಯ ಬಿರ್ಲಾ ಅವರ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋಗೆ ಹೋಗೋಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಕೆಳಗೆ ಕಾಣ್ತಿರೋ ಕೆಂಪು ಬಟನ್ ಒತ್ತಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಹಾಗೇನೆ ಫ್ರೆಂಡ್ಸ್, ಪಕ್ಕದಲ್ಲಿ ಗಂಟೆ ಬಟನ್ ಕೂಡ ಕಾಣುತ್ತೆ. ಆ ಗಂಟೆ ಬಟನ್ ಒತ್ತೋದ್ರಿಂದ ನಾನು ಯಾವುದೇ ರೀತಿಯ ಒಂದು ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದಾಗ ಇಮಿಡಿಯೇಟ್ ಆಗಿ ನಿಮಗೊಂದು ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಸ್ಪೆಷಲಿ ಯಾರಿಗಪ್ಪ ಅಂತಂದ್ರೆ, ಸೊ ಯಾರೇ ಒಬ್ರು ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಆ ಕಂಪನಿಯ ವತಿಯಿಂದ ನಿಮ್ಮೊಂದು ಹೆಲ್ತ್ ಇನ್ಶೂರೆನ್ಸ್ ಅನ್ನು ಕೊಟ್ಟಿರ್ತಾರೆ, ಅದೊಂದೇ ಹೆಲ್ತ್ ಇನ್ಶೂರೆನ್ಸ್ ಸಾಕು, ಬೇರೆ ಯಾವುದು ಬೇಡ ಅಂತ ಅನ್ಕೊಂಡಿರೋರಿಗೆ, ಹಾಗೇನೆ ಯಾವುದೇ ಕಂಪನಿಯಲ್ಲಿ ಕೆಲಸ ಕೂಡ ಮಾಡ್ದಂಗೆ ಆರಾಮಾಗಿದ್ದು ನನಗೆ ಯಾವುದೇ ರೀತಿಯ ಒಂದು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿನೇ ಬೇಕಾಗಿಲ್ಲ ಅಂತ ಅನ್ಕೊಳ್ಳೋರಿಗೆ ಇವತ್ತಿನ ವಿಡಿಯೋ ತುಂಬ ಅರಿವು ಮೂಡಿಸುತ್ತೆ. ಹಾಗೇನೆ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತು ನೀವು ತಿಳ್ಕೊತೀರಾ. ಸೊ ಹಾಗೇನೆ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ಮಾಡೋದು ಏನಕ್ಕಪ್ಪ ಅಂತಂದರೆ, ನೀವು ಯಾವುದೇ ರೀತಿಯ ಒಂದು ಕ್ರಿಟಿಕಲ್ ಕಂಡೀಷನ್, ಸಡನ್ ಆಗಿ ಯಾವುದೇ ರೀತಿಯ ಒಂದು ಹೆಲ್ತ್ ಇಶ್ಯೂಸ್ ಬಂದಾಗ ಅದರ ಚಿಕಿತ್ಸೆಗಾಗಿ ನಿಮ್ಮ ಹತ್ರ ಅಷ್ಟೊಂದು ಹಣ ಇಲ್ಲ ಅಂತಂದರೆ, ಅಂತಹ ಸಂದರ್ಭದಲ್ಲಿ ಡೆಫಿನೆಟ್ ಆಗಿ ಈ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಗಳು ನಿಮಗೆ ಹೆಲ್ಪಿಗೆ ಬರ್ತವೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಪರ್ಸ್ನಲ್ ಹೆಲ್ತ್ ಇನ್ಶೂರೆನ್ಸನ್ನು ಹೊಂದಿರಲೇಬೇಕಾಗುತ್ತೆ. ಸೊ ಹಾಗೆಯೇ ಯಾವುದೇ ಒಬ್ಬ ವ್ಯಕ್ತಿಯಾಗಿ ನೀವು ನಿಮ್ಮ ಕಂಪನಿ ವತಿಯಿಂದ ಕೊಡೋ ಯಾವುದೇ ರೀತಿಯ ಪಾಲಿಸಿಯನ್ನೇ ಏನಕ್ಕೆ ನಂಬ್ಕೊಂಡು ಕೂರಬಾರ್ದು ಅನ್ನೋದಕ್ಕೆ ಮೂರು ರೀಸನ್ ಇದೆ. ಅದೇನಪ್ಪ ಅಂತಂದರೆ, ಮೊದಲನೇ ರೀಸನ್ನು ನಿಮ್ಮ ಪಾಲಿಸಿ ಟೆನ್ಯೂರು. ಸೊ ನಿಮ್ಮ ಪಾಲಿಸಿ ಟೆನ್ಯೂರ್ ಏನಾಗಿರುತ್ತೆ ಅಂದರೆ, ನೀವು ಆ ಕಂಪ್ನಿಯ ಕೆಲಸ, ಆ ಕಂಪ್ನಿಯಲ್ಲಿ ಎಷ್ಟು ವರ್ಷ ಕೆಲಸ ಮಾಡ್ತೀರೋ ಅಲ್ಲಿ ತನಕ ಮಾತ್ರ ಇರುತ್ತೆ. ನೀವು ಒಂದ್ಸಲಿ ಆ ಕಂಪ್ನಿಯ ಕೆಲಸವನ್ನು ಬಿಟ್ಟರೆ ಅಲ್ಲಿಗೆ ನಿಮ್ಮ ಪಾಲಿಸಿ ಟೆನ್ಯೂರ್ ಮುಗಿಯುತ್ತೆ. ಹಾಗೆಯೇ ಸೊ ಮತ್ತೆ ಮುಂದಕ್ಕೆ ಬೇಕಾದಾಗ ಅಥವಾ ನೀವು ಯಾವುದೇ ಬೇರೆ ಕಂಪ್ನಿಗೆ ಜಾಯ್ನ್ ಆದಾಗ ನಿಮ್ಮ ಪಾಲಿಸಿ ಟೆನ್ಯೂರ್ ಹೊಸದಾಗಿ ನೀವು ಬೇರೆ ಕಂಪ್ನಿಯಲ್ಲಿ ಪಾಲಿಸಿನ ತಗೋಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ರೀತಿಯ ಕಂಪನಿ ಕಡೆ ವತಿಯಿಂದ ನಿಮ್ಮೊಂದು ಪಾಲಿಸಿ ಕೊಟ್ಟರೂ ಸಹ ನಿಮ್ಮ ಪರ್ಸನಲ್ ಪಾಲಿಸಿ, ಹೆಲ್ತ್ ಪಾಲಿಸಿಯನ್ನು ಹೊಂದಿರೋದು ಅದು ಅತ್ಯಂತ ಅವಶ್ಯಕವಾದದ್ದು. ಸೊ ಹಾಗೆ ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ, ಸೊ ನಿಮ್ಮ ಕಂಪ್ನಿ ವತಿಯಿಂದ ಕೊಡೋ ಯಾವುದೇ ರೀತಿಯ ಪಾಲಿಸಿ ಆಗಿರ್ಬೋದು ಅದು ನಿಮ್ಮನ್ನಷ್ಟೇ ಕವರ್ ಮಾಡುತ್ತೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸನ್ನು ಕವರ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಫ್ಯಾಮಿಲಿ ಮೆಂಬರ್ಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತಹ ಸಮಯದಲ್ಲಿ ನೀವು ನಿಮ್ಮ ಪರ್ಸನಲ್ ಪಾಲಿಸಿಯಿಂದ ಏನು ಉಪಯೋಗ ಆಗೋದಿಲ್ಲ, ನಿಮ್ಮ ಕಂಪ್ನಿ ಕೊಡೋ ಪಾಲಿಸಿಯಿಂದ ಏನು ಉಪಯೋಗ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ನಿಮ್ಮ ಪರ್ಸನಲ್ ಪಾಲಿಸಿಯನ್ನು ಹೊಂದಿರಲೇಬೇಕಾಗುತ್ತೆ. ಅದು ನಿಮ್ಮ ಫ್ಯಾಮಿಲಿಯನ್ನು ಕವರ್ ಮಾಡುವಂತಹ ಒಂದು ಪಾಲಿಸಿಯನ್ನು ತಗೊಂಡ್ರೆ ನಿಮ್ಮ ಜೊತೆಗೆ ನಿಮ್ಮ ಫ್ಯಾಮಿಲಿಯನ್ನು ಕೂಡ ನೀವು ರಕ್ಷಿಸಬಹುದು. ಹಾಗೆಯೇ ಮೂರನೇ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ, ನಿಮ್ಮ ಕಂಪನಿಯ ವತಿಯಿಂದ ಕೂಡ ಯಾವುದೇ ರೀತಿಯ ಪಾಲಿಸಿ ಆಗಿರ್ಬೋದು ಅದು ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ 2-3 lakhs ತನಕ ನಿಮಗೆ ಒಂದು ಕವರೇಜನ್ನು ಕೊಡುತ್ತೆ. ಸೊ ನಿಮ್ಮ ಫ್ಯಾಮಿಲಿ ಅದು ಪ್ರೆಸೆಂಟ್ ಸಿಚುಯೇಷನ್ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ಅಮೌಂಟು. ಯಾಕಪ್ಪ ಅಂತಂದರೆ, ಈ ಪ್ರೆಸೆಂಟ್ ಸಿಚುಯೇಷನ್ಲಿ ಯಾವುದೇ ರೀತಿಯ ಒಂದು ಆಕ್ಸಿಡೆಂಟ್ ಆಗಲಿ, ಯಾವುದೇ ರೀತಿಯ ಒಂದು ಹೆಲ್ತ್ ಇಶ್ಯೂಗಳಾಗಲಿ, ಅದೇನಿದ್ರು 5 lakhs, 6 lakhs, 10 lakhs, ಅಪ್ ಟು 10, 20 ಹಿಂಗೆಲ್ಲ ಹೋಗುತ್ತೆ. ಹಳೆ ಥರ ಈಗಲೂ ಕೂಡ ಕೆಲವೊಂದು ಕಂಪ್ನಿಗಳು ಏನು ಮಾಡುತ್ತೆ, ಹೆಸರಿಗಷ್ಟೇ ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯನ್ನು ಮಾಡಿ ಅಪ್ ಟು 2-3 lakhs ಕವರೇಜನ್ನು ಮಾತ್ರ ಬರೆಸುತ್ತೆ. ಸೊ ಯಾವುದೇ ರೀತಿಯ ಎಡವಟ್ಟುಗಳಾದಾಗ ನಿಮಗೆ ಅದು ಯಾವ್ಯಾವುದಕ್ಕೂ ಸಾಲದೇ ಇಲ್ಲ. ಸೊ ಈ ಮೂರು ಕಾರಣದಿಂದ ನೀವು ಯಾವತ್ತೂ ಕೂಡ ನೀವು ನಿಮ್ಮ ಕಂಪನಿ ಕೊಡೋ ಒಂದೇ ಒಂದು ಪಾಲಿಸಿಯನ್ನು ನಂಬಿಕೊಂಡು ಯಾವತ್ತೂ ಕೂತ್ಕೋಬಾರ್ದು. ನೀವು ನಿಮ್ಮ ಪರ್ಸ್ನಲ್ ಆಗಿ ಒಂದು ಪಾಲಿಸಿಯನ್ನು ತಗೊಂಡು ಅದು ನಿಮ್ಮ ಫ್ಯಾಮಿಲಿಯನ್ನು ಕೂಡ ಕವರ್ ಮಾಡುತ್ತಾ ಅಂತ ಯೋಚನೆ ಮಾಡಿ ಅಂತಹ ಪಾಲಿಸಿಯನ್ನು ಖರೀದಿಸಿದ್ರೆ ನಿಮಗೂ ಒಳ್ಳೆಯದು, ನಿಮ್ಮ ಫ್ಯಾಮಿಲಿಗೂ ತುಂಬಾ ಒಳ್ಳೆಯದು. ಈ ಮೂರು ಕಾರಣಗಳನ್ನ ಹೊರತುಪಡಿಸಿ ಕೂಡ ಕೆಲವೊಂದು ಮೈನರ್ ಕಾರಣಗಳಿದ್ದಾವೆ. ಅದೇನಪ್ಪ ಅಂತಂದ್ರೆ, ನೀವು ಯಾವುದೇ ರೀತಿಯ ಒಂದು ಕ್ಯುಮುಲೇಟಿವ್ ಬೋನಸ್ ಅನ್ನು ಕೂಡ ನೀವು ಕ್ಲೈಮ್ ಮಾಡೋಕ್ಕಾಗಲ್ಲ ಅಥವಾ ಬೋನಸ್ ಅನ್ನು ಕೂಡ ಕ್ಲೈಮ್ ಮಾಡೋಕ್ಕಾಗಲ್ಲ. ಇದ್ರ ಜೊತೆಗೆ ನಿಮ್ಗೆ ಯಾವುದೇ ರೀತಿ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗೋದಿಲ್ಲ. ನಿಮ್ಮ ಕಂಪನಿ ಪ್ರೊವೈಡ್ ಮಾಡೋ ಯಾವುದೇ ಒಂದು ಹೆಲ್ತ್ ಪಾಲಿಸಿಯಿಂದ ನಿಮ್ಗೆ ಯಾವುದೇ ರೀತಿಯ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗಲ್ಲ. ಅದಕ್ಕೋಸ್ಕರ ನೀವು ನಿಮ್ಮ ಟ್ಯಾಕ್ಸ್ ಬೆನಿಫಿಟ್ನ ಬಚಾವ್ ಮಾಡೋದಕ್ಕೆ ಎಕ್ಸ್ಟರ್ನಲ್ ಒಂದು ಹೊಸ ಪಾಲಿಸಿ ಪ್ರೈವೇಟ್ ಆಗಿ ನಿಮ್ಮ ಪರ್ಸನಲ್ ಪಾಲಿಸಿಯನ್ನು ತಗೊಳ್ಳೋದು ತುಂಬಾ ಉತ್ತಮ. ಸೊ ಈಗ ನೀವು ತುಂಬ ಜನ ಥಿಂಕ್ ಮಾಡ್ತಿರ್ಬೋದು, ನೀವೇನು ಹೇಳಿದ್ರಿ ಸರ್ ಮೋರ್ ಇಂಪಾರ್ಟೆಂಟ್ ರೀಸನ್ನು ಕಂಪ್ನಿ ಕೊಡೋ ಪಾಲಿಸಿಯನ್ನೇ ಯಾಕೆ ನಂಬ್ಕೊಂಡು ಕೂತ್ಕೋಬಾರ್ದು ಅಂತ. ಹಾಗಾದರೆ ಪ್ರೆಸೆಂಟ್ ಸಿಚುಯೇಷನ್ಗೆ ಯಾವುದೇ ರೀತಿಯ ಒಂದು ಹೆಲ್ತ್ ಪಾಲಿಸಿನ ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು ಅಥವಾ ಈಗ ಪ್ರೆಸೆಂಟ್ ಸಿಚುಯೇಷನಲ್ಲಿ ಯಾವ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನ್ ತುಂಬ ಚೆನ್ನಾಗಿದೆ ಅಂತ ನೀವು ಕೇಳಬಹುದು. ಸೊ ನನಗೆ ಗೊತ್ತಿರೋ ಪ್ರಕಾರ, ನಾನು ತುಂಬ ಜನ ಮಾರ್ಕೆಟಲ್ಲಿ ನೋಡಿರೋ ಪ್ರಕಾರ, ಸೊ ಈಗ ಪ್ರೆಸೆಂಟ್ ಸಿಚುಯೇಷನ್ಲ್ಲಿ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸಲ್ಲಿ ಆಕ್ಟಿವ್ ಅಶ್ಯೂರ್ ಡೈಮಂಡ್ ಪ್ಲಸ್ ಮತ್ತು ಸೂಪರ್ ಹೆಲ್ತ್ ಪ್ಲಸ್ ಟಾಪ್ಅಪ್ ಪ್ಲಾನ್ಸ್ಗಳು ತುಂಬ ಇದ್ದಾವೆ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳೋ ಮುಖಾಂತರ ಪ್ರ ತಿಂಗಳಿಗೆ ನೀವು 897 rupees ಅನ್ನು ಕಟ್ಟಿ ಅರೌಂಡ್ 1 crore ಅಷ್ಟು ಕವರೇಜ್ ಅನ್ನು ಪಡಿಬೋದು. ಸೊ ಈ ಪ್ರೆಸೆಂಟ್ ಸಿಚುಯೇಷನ್ಲ್ಲಿ ಮಾರ್ಕೆಟಲ್ಲಿ ನಡೀತಿರೋ ಬೆಸ್ಟ್ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನ್ ಅಂತಲೇ ಹೇಳ್ಬೋದು. ಸೊ ಈ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನ್ ಅನ್ನು ಹೇಗೆ ನೀವು ಪಡ್ಕೊಳ್ಬೋದು, ಹಾಗೆ ಏನೇನು ಬೆನಿಫಿಟ್ ಇದೆ ಅನ್ನೋದನ್ನು ನೋಡೋದಾದ್ರೆ, ಮೊದಲನೇದೇನಪ್ಪ ಅಂತಂದರೆ, ನಾನು ಈಗಾಗಲೇ ಮುಂಚೆನೇ ಹೇಳಿದ್ದೆ, ಯಾವುದೇ ರೀತಿಯ ಒಂದು ಕಂಪನಿಯ ಕೊಡೋ ಒಂದು ಹೆಲ್ತ್ ಇನ್ಶೂರೆನ್ಸ್ ಪ್ಲಾನಲ್ಲಿ ನಿಮಗೆ ಕವರೇಜ್ ಅಬ್ಬಬ್ಬ ಅಂದರೆ 2-5 lakhs ತನಕ ಆಗುತ್ತೆ. ಸೊ ಈ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನಲ್ಲಿ ನಿಮಗೆ 10 ಅಲ್ಲ 20 ಅಲ್ಲ 50 ಅಲ್ಲ 1 crore ಕವರೇಜನ್ನು ನೀವು ಈಸಿಯಾಗಿ ಪಡ್ಕೋಬಹುದು. ಈ 1 crore ತನಕ ಕವರೇಜ್ ಅಂತಂದರೆ ನಿಮ್ಮ ಫ್ಯಾಮಿಲಿ, ಎಂಟೈರ್ ಫ್ಯಾಮಿಲಿನೇ ಆರಾಮಾಗಿ ಕವರ್ ಮಾಡ್ಬೋದು. ಯಾವುದೇ ರೀತಿಯ ಒಂದು ಹೆಲ್ತ್ ಇಶ್ಯೂ ಬಂದ್ರೂ ಈಸಿಯಾಗಿ ನೀವು ಯಾವುದೇ ಒಂದು ಫೈನಾನ್ಷಿಯಲ್ ಬರ್ಡನ್ ಇಲ್ಲದಂಗೆ ಈಸಿಯಾಗಿ ಸಾಲ್ವ್ ಮಾಡ್ಕೋಬಹುದು.
ಡಿಸ್ಕೌಂಟ್ ಅನ್ನು ಕೂಡ ನೀವು ಪಡ್ಕೋಬಹುದು. ಅದು ಕೂಡ ನಿಮಗೆ ಬೆಸ್ಟ್ ಫೀಚರ್ ಅಂತಾನೆ ಹೇಳ್ಬೋದು. ಹಾಗೇನೆ ನಿಮಗೆ ಮೂರನೇ ಇಂಪಾರ್ಟೆಂಟ್ ಬೆಸ್ಟ್ ಫೀಚರ್ ಏನಪ್ಪ ಅಂತಂದ್ರೆ, ಇದರ ಅಂಡರ್ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನ್ ಅಂಡರ್ 8,700+ ಹಾಸ್ಪಿಟಲ್ ನೆಟ್ವರ್ಕ್ ಇದೆ. ಸೊ ಅಂದ್ರೆ ಆಲ್ ಓವರ್ ಇಂಡಿಯಾದಲ್ಲಿ 8,700+ ಹಾಸ್ಪಿಟಲ್ನಲ್ಲಿ ನೀವು ಉಚಿತವಾಗಿ ಯಾವುದೇ ರೀತಿಯ ಕ್ಯಾಶ್ ಲೆಸ್ ಆಗಿ ನೀವು ಆರಾಮಾಗಿ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನ್ ಬೆನಿಫಿಟ್ ಅನ್ನು ತಗೋಬಹುದು. 8,700+ ಹಾಸ್ಪಿಟಲ್ ನೆಟ್ವರ್ಕ್ ಅಂದ್ರೆ ನೀವು ನೋಡಬಹುದು ಎಷ್ಟು ದೊಡ್ಡ ಈ ಪ್ಲಾನ್ ಇದೆ. ಹಾಗೇನೆ ಈ ಇನ್ಶೂರೆನ್ಸ್ ಪಾಲಿಸಿನ ಅಪ್ ಮಾಡ್ಕೊಂಡ್ರೆ ನಿಮಗೆ ಯಾವುದೇ ರೀತಿಯ ಒಂದು ಹಾಸ್ಪಿಟಲ್ ಉಚಿತವಾಗಿ ಎಲ್ಲಾ ಕಡೆ ಎಲ್ಲಾ ದಿಕ್ಕುಗಳಲ್ಲೂ ನಿಮಗೆ ಈಸಿಯಾಗಿ ಸಿಗುತ್ತೆ. ಸೊ ಹಾಗೇನೆ ನಾಲ್ಕನೇ ಇಂಪಾರ್ಟೆಂಟ್ ಅಡ್ವಾಂಟೇಜ್ ಏನಪ್ಪ ಅಂತಂದ್ರೆ, ನಿಮ್ಮ ಪಾಲಿಸಿಯನ್ನು ಕ್ಲೈಮ್ ಮಾಡಬೇಕು ಅಂತಿದ್ರೆ ನಿಮಗೆ ಅಷ್ಟೊಂದು ಕಷ್ಟ ಆಗಲ್ಲ. ಬೇರೆ ಬೇರೆ ಪಾಲಿಸಿಗಳ ತರ ಅಲ್ಲಿ ಇಲ್ಲಿ ಅಲ್ದಾಡೋ ಅವಶ್ಯಕತೆ ಏನಿಲ್ಲ. ಸೊ ಎಲ್ಲಾ ಕಡೆ ಬ್ರಾಂಚಸ್ ಇದೆ, ಈಸಿಯಾಗಿ ನಿಮ್ಮ ಪಾಲಿಸಿಯನ್ನು ಕ್ಲೈಮ್ ಮಾಡ್ಕೊಬಹುದು. ಸೊ ಇದೇ ನಾಲ್ಕನೇ ಇಂಪಾರ್ಟೆಂಟ್ ಅಡ್ವಾಂಟೇಜ್. ಹಾಗೇನೆ ಐದನೇ ಇಂಪಾರ್ಟೆಂಟ್ ಅಡ್ವಾಂಟೇಜ್ ಬರೋದಾದ್ರೆ, ಇದರಲ್ಲಿ ನಿಮಗೆ 30 days ಫ್ರೀ ಮತ್ತೆ 60 days ಪೋಸ್ಟ್ ಹಾಸ್ಪಿಟಲೈಸೇಷನ್ ಎಕ್ಸ್ಪೆನ್ಸಸ್ ಅನ್ನು ಕೂಡ ಇದರಲ್ಲಿ ಕವರ್ ಮಾಡಿದ್ದಾರೆ. ಸೊ ಇದರ ಜೊತೆಗೆ ಮತ್ತೊಂದು ಇಂಪಾರ್ಟೆಂಟ್ ಅಡ್ವಾಂಟೇಜ್ ಏನಪ್ಪ ಅಂತಂದ್ರೆ, 586 ಡೇ ಕೇರ್ ಪ್ರೊಸೀಜರ್ ಕೂಡ ಇದರಲ್ಲಿ ಕವರ್ ಮಾಡಿದ್ದಾರೆ. ಸೊ ಈ ಎಲ್ಲಾ ಅಡ್ವಾಂಟೇಜಸ್ ಗಳನ್ನ ನೋಡಿ ನಿಮಗೂ ಕೂಡ ಅನ್ನಿಸ್ತಿರ್ಬೋದು, ನಾನು ಯಾವ ರೀತಿಯಲ್ಲಿ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಆಕ್ಟಿವ್ ಅಶ್ಯೂರ್ ಡೈಮಂಡ್ ಪ್ಲಸ್ ಪ್ಲಾನ್ ಮತ್ತೆ ಸೂಪರ್ ಹೆಲ್ತ್ ಟಾಪ್ ಅಪ್ ಪ್ಲಾನ್ಸ್ ಗಳನ್ನ ತಗೊಳ್ಳೋದು ಅಂತ. ಸೊ ನೀವು ಇದರಲ್ಲಿ ತುಂಬಾ ಸಿಂಪಲ್ ಆಗಿ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದ್ರೆ, ಪ್ರತಿಯೊಂದು ಕಂಪನಿಯಲ್ಲೂ ಕೂಡ ಇಯರ್ಲಿ ಒಂದು ಬೋನಸ್ ಅನ್ನ ಕೊಡ್ತಾನೆ ಇರ್ತಾರೆ. ಸೊ ಆ ಬೋನಸ್ ಅಲ್ಲಿ ಸಮ್ ಒಂದು ಕೆಲವೊಂದು ಪಾರ್ಟ್ ಅನ್ನ ಮಾತ್ರ ನೀವು ತೆಗೆದಿಟ್ಕೊಂಡು ಈ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನ್ ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಈಸಿಯಾಗಿ ನಿಮ್ಮ ಹೆಲ್ತ್ ಬಗ್ಗೆ ಯಾವುದೇ ರೀತಿಯ ಒಂದು ಇಶ್ಯೂಸ್ ಬಂದಾಗ ಅದನ್ನ ಆರಾಮಾಗಿ ಈ ಇನ್ಶೂರೆನ್ಸ್ ಪ್ಲಾನ್ ಇಂದ ಸಾಲ್ವ್ ಮಾಡ್ಕೋಬಹುದು. ಸೊ ಬರೀ ₹897 ಪರ್ ಮಂತ್ ಕಟ್ಟೋದಂದ್ರೆ ಯಾವುದೇ ರೀತಿಯ ಬರ್ಡನ್ ಆಗಲ್ಲ. ನಿಮ್ಮ ಕಂಪನಿ ಕೂಡ ಒಂದು ಬೋನಸ್ ನ ಒಂದು ಪಾರ್ಟ್ ಅನ್ನು ಇಟ್ಕೊಂಡ್ರೆ ಸಾಕು, ಪ್ರತಿ ವರ್ಷ ನೀವು ಈಸಿಯಾಗಿ ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನ್ ನ ನಿಮ್ಮ ಫ್ಯಾಮಿಲಿ ಕೂಡ ಆರಾಮಾಗಿ ಮಾಡಿಸಿ ಯಾವುದೇ ರೀತಿಯ ನಿಶ್ಚಿಂತೆಯಿಂದ ಒಂದು ಹೆಲ್ತ್ ಪ್ರೊಟೆಕ್ಟ್ ಅನ್ನ ನೀವು ಪಡ್ಕೋಬಹುದು. ಸೊ ಇದರ ಜೊತೆಗೆ ನೀವು ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ ಅನ್ನು ಕೂಡ ಪಡ್ಕೋಬಹುದು. ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಸೆಕ್ಷನ್ 80D ಅಂಡರ್ ನೀವು ಯಾವುದೇ ರೀತಿಯ ಒಂದು ಟ್ಯಾಕ್ಸ್ ಅನ್ನು ಕೂಡ ಕ್ಲೈಮ್ ಮಾಡ್ಕೋಬಹುದು. ಅಪ್ ಟು 1 lakh ವರೆಗೂ ನೀವು ಈಸಿಯಾಗಿ ಟ್ಯಾಕ್ಸ್ ಬೆನಿಫಿಟ್ ಅನ್ನು ಕೂಡ ಪಡ್ಕೋಬಹುದು. ಬಟ್ ಅದೇ ನೀವು ಕಂಪನಿಯಲ್ಲಿ ಒಂದು ಇನ್ಶೂರೆನ್ಸ್ ಅನ್ನು ತಗೊಂಡಿದ್ರೆ, ನಿಮ್ಮ ಕಂಪನಿ ಕೂಡ ಇನ್ಶೂರೆನ್ಸ್ ಅನ್ನು ತಗೊಂಡಿದ್ರೆ, ಅದರಲ್ಲಿ ಯಾವುದೇ ರೀತಿಯ ಟ್ಯಾಕ್ಸ್ ಬೆನಿಫಿಟ್ ಸಿಗಲ್ಲ. ಬಟ್ ಇದರಲ್ಲಿ ನೀವು ಪರ್ಸನಲ್ ಆಗಿ ಒಂದು ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳೋದ್ರಿಂದ ನಿಮಗೆ, ಅದು ಎಸ್ಪೆಷಲಿ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳೋದ್ರಿಂದ ನಿಮಗೆ ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗುತ್ತೆ, ಅದು ಕೂಡ ಸೆಕ್ಷನ್ 80D ಅಂಡರ್ ಅಲ್ಲಿ. ಸೊ ನೀವು 1 lakh ವರೆಗೂ ಟ್ಯಾಕ್ಸ್ ಅನ್ನು ಕೂಡ ಕ್ಲೈಮ್ ಮಾಡ್ಕೊಬಹುದು. ಸೊ ಇದೆಲ್ಲವನ್ನು ಹೊರತುಪಡಿಸಿ ನೀವೇನಾದರೂ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಅನ್ನು ಪಡ್ಕೊಂಡ್ರೆ ನಿಮಗೆ ಇಂಪಾರ್ಟೆಂಟ್ ಅಂಶ ಗಮನಿಸಲೇಬೇಕಾಗಿರೋ ಇಂಪಾರ್ಟೆಂಟ್ ಅಂಶ ಏನಪ್ಪ ಅಂತಂದ್ರೆ, ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಅಲ್ಲಿ ಕೋವಿಡ್ ರಿಲೇಟೆಡ್ ಒಂದು ಟ್ರೀಟ್ಮೆಂಟ್ ಅನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ನಿಮಗೆ ಯಾವುದೇ ರೀತಿಯ ಒಂದು ಕೋವಿಡ್ ಇಂದ ಬಳಲ್ಕೊಂಡು ನೀವು ಕೋವಿಡ್ ಟ್ರೀಟ್ಮೆಂಟ್ ಅನ್ನು ತಗೊಂತಿದ್ರೆ ಅದಕ್ಕೆ ಆಗೋ ಖರ್ಚು ವೆಚ್ಚಗಳನ್ನು ಕೂಡ ಇವರು ಭರಿಸ್ತಾರೆ ಈ ಹೆಲ್ತ್ ಇನ್ಶೂರೆನ್ಸ್ ಅಲ್ಲಿ ಕವರ್ ಮಾಡಿದ್ದಾರೆ. ಸೊ ಈ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಇದು ತುಂಬಾನೇ ಇಂಪಾರ್ಟೆಂಟ್. ಬಟ್ ಹಲವಾರು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಗಳಿದಾವೆ, ಅದರಲ್ಲಿ ಕೋವಿಡ್ ಅನ್ನು ಇನ್ನೂ ಇನ್ಕ್ಲೂಡ್ ಮಾಡಿಲ್ಲ. ಸೊ ಈಗ ಪ್ರೆಸೆಂಟ್ ಸಿಚುಯೇಷನ್ ನಡೀತಾ ಇದೆ, ಕೋವಿಡ್ ಇಶ್ಯೂಗಳು ಹಾಗೇನೆ ಕೋವಿಡ್ ಟ್ರೀಟ್ಮೆಂಟ್ಗೆ ತುಂಬಾ ದುಡ್ಡು ಖರ್ಚಾಗ್ತಿದೆ. ಅಂತಹ ಸಂದರ್ಭದಲ್ಲಿ ನೀವು ಇಂತಹ ಪಾಲಿಸಿಗಳನ್ನ ಮಾಡಿಸಿದಾಗ ನಿಮಗೆ ಈಸಿಯಾಗಿ ಕೋವಿಡ್ ಟ್ರೀಟ್ಮೆಂಟ್ಗೂ ಕೂಡ ಒಂದು ಪಾಲಿಸಿ ಕವರ್ ಆಗುತ್ತೆ. ಸೊ ಇದೇ ನಿಮಗೆ ಪ್ರೆಸೆಂಟ್ ಸಿಚುಯೇಷನ್ ಯಾವುದೇ ರೀತಿಯ ಒಂದು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯಲ್ಲಿ ಇನ್ಕ್ಲೂಡ್ ಮಾಡಲೇಬೇಕಾಗಿರೋದು. ಸೊ ಅದನ್ನ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಮಾಡಿದ್ದಾರೆ, ಅದೊಂದು ನಿಮಗೆ ಆಡೆಡ್ ಅಡ್ವಾಂಟೇಜ್. ಸೊ ಇದ್ರ ಜೊತೆಗೆ ನಿಮಗೆ ಯಾವುದೇ ರೀತಿಯ ಒಂದು ನಿಮ್ಮ ಮೆಡಿಕಲ್ ಎಕ್ಸ್ಪೆನ್ಸಸ್ ಇನ್ಶೂರ್ಡ್ ಸಮ್ಕಿನ್ನ ಜಾಸ್ತಿ ಆಗ್ತಿತ್ತು ಅಂದ್ರೆ ಆಟೋಮೆಟಿಕಲಿ ನಿಮ್ಮ ಇನ್ಶೂರ್ಡ್ ಸಮ್ ಅನ್ನ 150%ಗೂ ರೀಲೋಡ್ ಮಾಡ್ತಾರೆ. ಅದ್ರ ಕೂಡ ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ, ಬಟ್ ನಿಮಗೆ ಅದು ಕೂಡ ಒಂದು ಆಪ್ಷನ್ ಇದೆ. ಸೊ ನಿಮ್ಮ ಒಂದು ಇನ್ಶೂರ್ಡ್ ಸಮ್ ಅನ್ನ 150% ವರೆಗೂ ರೀಲೋಡ್ ಮಾಡೋದ್ರಿಂದ ನಿಮಗೆ ನಿಮ್ಮ ಮೆಡಿಕಲ್ ಎಕ್ಸ್ಪೆನ್ಸಸ್ ಜಾಸ್ತಿ ಆದಾಗ ಅದು ಕೂಡ ಬೆನಿಫಿಟ್ ಸಿಗುತ್ತೆ. ಸೊ ಇದನ್ನು ಹೊರತುಪಡಿಸಿದ್ರೆ ನಿಮಗೆ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಅಲ್ಲಿ ಆಯುರ್ವೇದ ಹೋಮಿಯೋಪತಿ ಎಲ್ಲವನ್ನೂ ಇನ್ಕ್ಲೂಡ್ ಮಾಡಿದರೆ ಅದನ್ನು ಕೂಡ ನಿಮಗೆ ಅಡ್ವಾಂಟೇಜ್ ಆಗುತ್ತೆ. ಸೊ ಈ ಆದಿತ್ಯ ಬಿರ್ಲಾ ಅವ್ರ ಪಾಲಿಸಿಯಲ್ಲಿ ಹಾಗೇನೆ ಮತ್ತೊಂದು ಇಂಪಾರ್ಟೆಂಟ್ ಅಂಶ ಏನಪ್ಪ ಅಂತಂದ್ರೆ, ನೀವು ಯಾವುದೇ ರೀತಿಯ ಒಂದು ಟ್ರೀಟ್ಮೆಂಟ್ ಅನ್ನ ಮನೆಯಿಂದನೇ ತಗೊಂತಿರ್ತೀರ ಅನ್ಕೊಳ್ಳಿ, ಕೆಲವೊಂದು ಟ್ರೀಟ್ಮೆಂಟ್ ಲೈಕ್ ಡೆಂಗ್ಯೂ ಆಗಿರ್ಬೋದು ಅಥವಾ ಯಾವುದೋ ಒಂದು ಕೀಮೋಥೆರಪಿಕ್ ಟ್ರೀಟ್ಮೆಂಟ್ ಅನ್ನ ಮನೆಯಿಂದನೇ ತಗೊಂತಿದ್ರೆ ಪ್ರಾಪರ್ ಒಂದು ನೀವು ಇನ್ವಾಯ್ಸ್ ಅನ್ನ ಕೂಡ ಮುಖಾಂತರ ಕೂಡ ನೀವು ಆರಾಮಾಗಿ ನಿಮ್ಮ ಪಾಲಿಸಿಯನ್ನ ಕ್ಲೈಮ್ ಮಾಡ್ಕೊಬಹುದು. ಸೊ ಅಂದ್ರೆ ನೀವು ಹಾಸ್ಪಿಟಲಲ್ಲೇ ಟ್ರೀಟ್ಮೆಂಟ್ ತಗೋಬೇಕು ಅಂತ ಏನಿಲ್ಲ, ಕೆಲವೊಂದು ಕಾಯಿಲೆಗಳಿಗೆ ಮನೆಯಿಂದನೂ ಕೂಡ ಟ್ರೀಟ್ಮೆಂಟ್ ತಗೊಂತಿರ್ತಾರೆ. ಸೊ ಅಂತ ಸಂದರ್ಭದಲ್ಲೂ ಕೂಡ ನೀವು ಈ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯ ಬೆನಿಫಿಟ್ ಅನ್ನ ಪಡ್ಕೋಬಹುದು. ಸೊ ಇದ್ರ ಜೊತೆಗೆ ನೀವೇನಾದ್ರೂ ಪಾಲಿಸಿನ ಕೇವಲ ಶಾರ್ಟ್ ಟರ್ಮ್ ಆಗಿ 2-3 years ಹಿಂಗೆಲ್ಲ ತಗೊಂತಿದ್ರೆ ಅಂದ್ರೂ ಕೂಡ ನಿಮಗೆ ನಿಮ್ಮ ಪ್ರೀಮಿಯಂ ಅಲ್ಲಿ 7.5% ಮತ್ತೆ 10% ಡಿಸ್ಕೌಂಟ್ ಕೂಡ ನಿಮ್ಮ ಪ್ರೀಮಿಯಂ ಮೇಲೆ ಸಿಗುತ್ತೆ. ಸೊ ಇದು ಕೂಡ ನಿಮ್ಗೊಂದು ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ಯಾಕೆ ಬೇಕು, ಹಾಗೇನೆ ನೀವು ನಿಮ್ಮ ಕಂಪನಿ ಕೂಡ ಒಂದೇ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿನ ಯಾಕೆ ನಂಬ್ಕೊಂಡು ಕೂತ್ಕೋಬಾರ್ದು ಅಂತ. ಸೊ ಹಾಗೇನೆ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನ್ ಕರೆಂಟ್ ಸಿಚುಯೇಷನ್ ಅಲ್ಲಿ ಇಂಪಾರ್ಟೆಂಟ್ ಪ್ಲಾನ್ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನ್.
ಅದರ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಹಾಗೇನೆ ಸೊ ಇದ್ರ ಬಗ್ಗೆ ನಿಮಗೆ ಯಾವುದೇ ರೀತಿಯ ಕ್ವಶನ್ ಇದ್ರೆ ನೀವು ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕ್ವಶನ್ ಹಾಕ್ಬೋದು. ಹಾಗೆಯೇ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅದನ್ನು ಕ್ಲಿಕ್ ಮಾಡೋ ಮುಖಾಂತರ ಕೂಡ ನೀವು ಈಸಿಯಾಗಿ ಆ ವೆಬ್ಸೈಟ್ಗೆ ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬಹುದು. ಇದಿಷ್ಟು ಆದಿತ್ಯ ಬಿರ್ಲಾ ಹೆಲ್ತ್ ಇನ್ಶೂರೆನ್ಸ್ ಆಕ್ಟಿವ್ ಶೋರ್ ಡೈಮಂಡ್ ಪ್ಲಸ್ ಮತ್ತು ಸೂಪರ್ ಹೆಲ್ತ್ ಟಾಪ್ಅಪ್ ಪ್ಲಾನ್ಸ್ ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಕ್ವಶನ್ ಇದ್ರೆ ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕ್ವಶನ್ನ ಕೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಲೈಕ್ ಆಯಿತು, ಒಂದು ಲೈಕ್ ಬಟನ್ ಒತ್ತಿ, ಹಾಗೆಯೇ ನಿಮ್ಮ ಫ್ರೆಂಡ್ ಸರ್ಕಲ್ಲೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.